ನೀ ಕೂತ್ಕೊಳ್ಳಪ್ಪ ಅಲ್ಲ, ದಯಮಾಡಿ ನೀವು ಕೂತ್ಕೊಳ್ಳಿ, ಕ್ಯಾಮ್ರಾ ಸೆಟ್ ಮಾಡ್ರಿ, ನೀವು ಕೂತ್ಕೊಳ್ಳಿ. ಎಲ್ಲಿ ಹೋಗ್ರಿ, ಇವ್ರದೇ ಹೊಡಿರಿ, ಎಲ್ಲರ ಹೋಗ್ರಿ. ಅವ್ರು ಗುರುಗಳನ್ನೂ ಬಿಡಲ್ಲ, ಮಂತ್ರಿಗಳನ್ನೂ ಬಿಡಂಗಿಲ್ಲ. ಅಣ್ಣ ಇನ್ನೊಂದ್ಸಲ ಹಚ್ಚು ದೀಪ ಅಂತ. ದೀಪಾನು ಎರಡನೇ ಸಲ ಅವ್ರು ಹೆಂಡತಿ ಹೇಳ್ತಾಳೋ ಇಲ್ಲೋ, ಪಾಪ ಇವ್ರು ಹೇಳಿದ್ರು ಕೇಳ್ತಾರೋ ಅವರು. ಪ್ರತಿ ವರ್ಷನೂ ಕೂಡ ಶ್ರೀಮಠ ಹಾಸ್ಯ ಸಂಜೆ ಕಾರ್ಯಕ್ರಮವನ್ನ ಏರ್ಪಡಿಸ್ತಾ ಬರ್ತಾ ಇದೆ. ಈ ವರ್ಷ 3 ವರ್ಷ ಆಗಿತ್ತು ನಾವು ಸುಧಾ ತಾಯಿ ಬರಗೂರ್ ಅವರನ್ನ ಬರ್ಮಾಡಿಕೊಳ್ಬೇಕು ಅಂತ ಹೇಳಿ, ಆದ್ರೆ ಒಂದೇ ವರ್ಷನೂ ಕೂಡ ಅವ್ರಿಗೆ ಆಗ್ಲಿಲ್ಲ. ಎರಡನೇ ವರ್ಷಕ್ಕೂ ಅವ್ರಿಗೆ ಆಗ್ಲಿಲ್ಲ. ಮತ್ತೆ 3ನೇ ವರ್ಷದ ಜಾತ್ರೆಗೆ ನಾವೇನ್ ಕೇಳಕತ್ತಿದ್ದು, 2 ವರ್ಷ 3ನೇ ವರ್ಷ ಇದೊಂದ್ಸಾರಿ ಕೇಳೋಣ ಅಂತ ಹೇಳಿ ತಾಯಿಯವರಿಗೆ ನಾವು ಫೋನ್ ಮಾಡಿದಂತ ಸಂದರ್ಭದಲ್ಲಿ ಸುಧಾ ತಾಯಿ ಬರಗೂರ್ ಅವರು, ನಾ ಖಂಡಿತ ಬರ್ತೀನಿ, ಚನ್ನವೀರ ಮಹಾಶರಣರ ಪಾದ ಧೂಳಿಯನ್ನ ನನ್ನ ಹಣಿಗೆ ಹಚ್ಕೊಂಡು ಅಪ್ಪನ ಆಶೀರ್ವಾದ ತಗೊಂಡು ಬರ್ತೀನಿ ಅಂತ ಹೇಳಿ ಈಗ ನಮ್ಮೊಂದಿಗೆ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ನಿಮ್ಮ ಜ್ವರದ ಚಪ್ಪಳೆ ತಟ್ಟದ್ರ ಮೂಲಕವಾಗಿ ಸುಧಾ ತಾಯಿ ಬರಗೂರ್ ಅವರನ್ನ ವೇದಿಕೆಗೆ ನಾನು ಬರಮಾಡಿಕೊಳ್ತಾ ಇದ್ದೆ. ಆತ್ಮೀಯ ಬಂಧುಗಳೇ, ಸುಧಾ ತಾಯಿ ಬರಗೂರ್ ಅವರು ಈಗಾಗಲೇ ಲೆಕ್ಚರಾಗಿ ಕೆಲಸವನ್ನು ಮಾಡಿದವು, ದೇಶ ವಿದೇಶಗಳಲ್ಲಿ ಕೂಡ ತಮ್ಮ ಹಾಸ್ಯ ಕಾರ್ಯಕ್ರಮವನ್ನು ಕೊಟ್ಟವರು. ಒಂದು ಜಿಲ್ಲೆ ತಾಲೂಕು ಕರ್ನಾಟಕದೊಳಗೆ ಯಾವ ಜಿಲ್ಲೆ ಉಳಿದಿಲ್ಲ, ತಾಲೂಕು ಉಳಿದಿಲ್ಲ, ದೊಡ್ಡ ದೊಡ್ಡ ನಗರಗಳನ್ನು ಉಳಿದಿಲ್ಲ. ಆದರೆ ಎಲ್ಲಾ ಕಡೆಗೂ ಕೂಡ ತಮ್ಮ ಹಾಸ್ಯ ಭಾಷಣ ಕಾರ್ಯಕ್ರಮವನ್ನು ನೀಡ್ತಾ ಬಂದಿದ್ದಾರೆ. ತಮ್ಮ ಉಪನ್ಯಾಸ ವೃತ್ತಿಗೆ ವಿರಾಮ ಹೇಳಿ ಇವತ್ತು ಈ ಹಾಸ್ಯ ಕಾರ್ಯಕ್ರಮಕ್ಕೆ ತಮ್ಮ ಬದುಕನ್ನ ಮುಡುಪಾಗಿಟ್ಟುಕೊಂಡು ಇವತ್ತು ಈ ನಾಡಿನ ಜನರ ಮನವ ಅರಳಿಸುವಂತಹ ನಗಿಸುವಂತಹ ಕಾರ್ಯಕ್ರಮವನ್ನ ಮಾತಿನೊಳಗ ಮನಸ್ಸು ಪರಿವರ್ತನೆ ಆಗಿರ್ಬೇಕು, ಮನಸ್ಸು ಹಗುರಾಗಿರ್ಬೇಕು. ಹಂಗ ನಗಿಸ್ತಾ ನಮ್ಮ ಮನವನ್ನ ಪರಿವರ್ತನೆ ಮಾಡ್ತಕ್ಕಂತ ಏಕೈಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆ ಇದ್ರೆ ಅದು ಮಾತೋಶ್ರೀ ಸುಧಾ ಬರಗೂರ್ ತಾಯಿಯವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರಿಗೆ ಜ್ವರದ ಒಂದು ಚಪ್ಪಾಳಿನ ತಟ್ಟಿ ಈಗ ಅವ್ರ ಕಾರ್ಯಕ್ರಮವನ್ನ ಪ್ರಾರಂಭಿಸ್ಬೇಕು. ಇಷ್ಟು ಬೆವ್ತಿದ್ದಿಲ್ರಿ, ಇವತ್ತು ಬೆವರು ಒಳಗೋ ಹೊರಗೋ ಸುರಿಲಿಕ್ಕತ್ತದ. ಯಾಕಂದ್ರ ನಮ್ಮ ಗ್ರಾಮೀಣ ಪ್ರತಿಭೆಗಳು ಮಲ್ಲ ಕಂಬ ಮತ್ತು ಯೋಗ ಮಾಡಿದ್ರು ನೋಡ್ರಿ, ಎಂತ ಮಕ್ಕಳು ರೀ, ಕನ್ನಡ ತಾಯಿ ಪುಣ್ಯವಂತ ಅಲ್ಲೇನ್ರಿ, ಇಂಥ ಮಕ್ಕಳು ನಮ್ಮ ಮನೆ ಮುಟ್ಟಿದ್ದಾರೆ ಅಂದ್ರ ಶರಣರ ಆಶೀರ್ವಾದ ರೀ. ಈ ಕ್ಷೇತ್ರಕ್ಕೆ ಬರಬೇಕಾದರೂ ಪುಣ್ಯ ಬೇಕು ಅಂತ ಹೇಳಿದ್ರು ರೀ ಶಾಸ್ತ್ರಿಗಳು, ಅದು ಸತ್ಯ ರೀ. ಎಲ್ಲರಿಗೂ ಇಲ್ಲಿ ಬೇಕು ಅಂದ್ರೆ ಬರಕ್ಕಾಗಲ್ಲ. ಅವ್ರು ನನ್ನ ಪರಿಚಯ ಮಾಡುವಾಗ ಹೇಳಿದ್ರು 3 ವರ್ಷದ ಕೆಳಗೆ ಬರಬೇಕಿತ್ತು ಅಂತ. ನಾ ಮಾಡಿದ್ದು ಪಾಪ ಕಳೆದಿರ್ಲಿಲ್ರಿ, 3 ವರ್ಷ ಬೇಕಾತ್ ನಂಗೆ ಇಲ್ಲಿ ಬರಕ್ಕೆ. ನಿಮ್ಮೆಲ್ಲರ ದರ್ಶನ ಭಾಗ್ಯ, ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದ ಎಲ್ಲ ನನಗೆ ಸಿಕ್ತಂದ್ರೆ ಈಗ ನಾನು ಚಲೋ ಇರ್ತೀನಿ ಅನ್ನೋ ನಂಬಿಕೆ ಐತ್ರಿ. ಆದ್ರೆ ಒಂದೇ ಒಂದು ವಿನಂತಿ ರೀ, ನಮ್ಮ ವಿಡಿಯೋ ಅಣ್ಣ ನೀ ಕೂತ್ಕೊಳ್ಳಪ್ಪ ಅಲ್ಲ, ದಯಮಾಡಿ ನೀವು ಕೂತ್ಕೊಳ್ಳಿ, ಕ್ಯಾಮ್ರಾ ಸೆಟ್ ಮಾಡ್ರಿ, ನೀವು ಕೂತ್ಕೊಳ್ಳಿ. ಎಲ್ಲಿ ಹೋಗ್ರಿ, ಇವ್ರದೇ ಹೊಡಿರಿ, ಎಲ್ಲರ ಹೋಗ್ರಿ. ಅವ್ರು ಗುರುಗಳನ್ನೂ ಬಿಡಲ್ಲ, ಮಂತ್ರಿಗಳನ್ನೂ ಬಿಡಂಗಿಲ್ಲ. ಅಣ್ಣ ಇನ್ನೊಂದ್ಸಲ ಹಚ್ಚು ದೀಪ ಅಂತ. ದೀಪಾನು ಎರಡನೇ ಸಲ ಅವ್ರು ಹೆಂಡತಿ ಹೇಳ್ತಾಳೋ ಇಲ್ಲೋ, ಪಾಪ ಇವ್ರು ಹೇಳಿದ್ರು ಕೇಳ್ತಾರೋ ಅವರು. ಯಾಕಂದ್ರೆ ಟಿ ವಿಲಿ ಈ ಪುಣ್ಯ ಅಂತ ಅವ್ರು ತಮ್ಗೆ ತೋರಿಸ್ತಾರೆ ಅಂತ. ಅದಾದ್ರೂ ಓಕೆ, ಎಲ್ಲಿ ಯಾವ ಕಾರ್ಯಕ್ರಮ ಇರಲಿ ಇವ್ರು ಹೇಳದಂಗ ನಡಿಬೇಕು. ಹೌದಿಲ್ರಿ, ಲಗ್ನದ ಮನೆಗೆ ಬರ್ತಾರ್ರಿ, ನಿಮ್ ಕಡೆ ಗೊತ್ತಿಲ್ಲ, ನಮ್ ಬೆಂಗಳೂರಲ್ಲಿ ನೋಡಿದ್ದೀನಿ ನಾನು. ಲಗ್ನದ ಮನೆಯಲ್ಲಿ ಹುಡುಗನಿಗೆ ಪಾಪ ಒಂದು ಹೆಣ್ಮಗಳಿಗೆ ತಾಳಿ ಕಟ್ಟುವಾಗ ಹೊಟ್ಟೆ ಒಳಗೆ ಚಿಟ್ಟು ಓಡಾಡ್ತಿರುತ್ತೆ ಭಯ ಅವನಿಗೆ. ನಾಳೆಯಿಂದ ಈಕಿ ಹೇಳ್ದಂಗೆ ನಾ ಕೇಳ್ಬೇಕು ಅಂತ ಗೊತ್ತವ್ನ, ಸ್ವಲ್ಪ ಭಯ ಅಂಜಿಕೆ ಎಲ್ಲ ಇರುತ್ತೆ. ಇವ್ರೇನ್ ಅನ್ಬೇಕು, ಪಾಪ ಅವ್ನು ತಾಳಿ ಕಟ್ಬೇಕು. ಇಲ್ಲ ಅಣ್ಣ ತಮ್ಮ ಮಾವ ಅಂತೀರಿ, ಅಲ್ಲಿ ಹಂಗ ಅನ್ನಂಗಿಲ್ಲ. ಏ ಬ್ರೋ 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 ಇಲ್ ನೋಡು ಅಂತಾರ್ರಿ, ಬ್ರದರ್ ಇಲ್ ನೋಡು ಅಂತಾರೆ. ಅವ್ನ ಇವನನ್ನ ನೋಡ್ಕೊಂಡು ತಾಳಿ ಕಟ್ತಾರೆ. ಹುಡುಗಿ ಕಟ್ಬೇಕಿತ್ತು, ಅವ್ರ ಅಕ್ಕನ್ ಕಡಿದ ಪುಣ್ಯ ಅಂತ. ಅಕ್ಕಿ ಪಾಪ ಮಗ್ಗಿನ ಜಡೆ ಬಾರ ಅಂತ ಎತ್ತು ರೆಡಿಯಾಗಿ ಹಿಂಗೆ ನಿಂತಿದ್ನೋರಿ, ಇವನ್ ತಾಳಿ ಕಟ್ತಾನೆ ಪಾಪ ಎಲ್ಲ ಅನುಕೂಲ ಮಾಡ್ಕೊಡಕ್ಕೆ. ಅದಕ್ಕೆ ನಾ ಯಾವಾಗ್ಲೂ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ನ ಮೊದ್ಲು ಕೂರ್ರಿ ಅನ್ನೋದು. ಯಾಕಂದ್ರೆ ಹಿಂದಿರೋ ಮಂದಿಗೆ ನಾವು ಕಾಣಲ್ಲ, ಹೌದಲ್ರಿ. ಹೋಗ್ಲಿ, ಏನ್ ನೋಡ್ಬೇಕು ಇವ್ರ ನಿಂತ್ ಇಲ್ಲಿ ನಿಮ್ಮ ಉತ್ತರ ಕರ್ನಾಟಕದವ್ರು ಪಾಪ ಒಳ್ಳೆಯವ್ರು, ಇವರು ಚಲೋ ಪಾಯಿಂಟ್
ಹೋದ್ರು. ಅಣ್ಣ ನೋಡಿ ಕೂತೆ ಬಿಟ್ಟ ಗಾದ್ರಿ ಸೊಂಟದ ಕೆಳಗ ಪ್ಯಾಂಟ್ ಹಾಕಿ ಹಿಂಗ ನಿಂತ್ಕೋತಾರ್ರಿ ಇವರು. ಅದು ಹಿಟ್ಟಿನ ಗಿರಣಿ ಬಟ್ಟೆ ಕಟ್ಟದಲ್ಲಿ ಕಾಣಿಸ್ತಿರುತ್ತೆ ಹಿಂದೆ ನೋಡೋ ಮಂದಿಗೆ. ಅದು ನೋಡೋ ಅಂತ ಸೀನ್ ಏನ್ರಿ ಅವು? ಅದಕ್ಕ ಅವ್ರನ್ನ ಮೊದ್ಲು ಕೂರಿಸ್ತೀವ್ರಿ ನಾವು. ಪುಣ್ಯಕ್ಷೇತ್ರ ಪುಣ್ಯಾತ್ಮರ ದರ್ಶನ ಭಾಗ್ಯ ಜಾತ್ರಾ ಮಹೋತ್ಸವ ನಿಮ್ಮನ್ನು ನೋಡಿದ್ರೆ ಉತ್ತರ ಕರ್ನಾಟಕ ಮಂದಿ ಯಾಕಿಷ್ಟು ಸಂತೋಷವಾಗಿ ನೆಮ್ಮದಿಯಾಗಿ ಆರೋಗ್ಯವಾಗಿದ್ದೀರ ಅಂದ್ರೆ ಸಂಸ್ಕಾರ ಹಂಗಿದೆ ರೀ ಈ ಮಣ್ಣಿನಲ್ಲಿ ಅಂತ ಗುರುವರಿಯರು ಇದ್ದು ಹೋಗಿದಾರ ಅಂತ ಸಂಸ್ಕಾರ ಇದೆ. ಬೆಂಗಳೂರಿನಲ್ಲಿ ರೋಗ ಬಾಳ ಇರುತ್ತೆ ನೆಮ್ಮದಿ ಇರಂಗಿಲ್ಲ. ಅದಕ್ಕೆ ನಿನಗೆ ಆನೆ ಸಿಗ್ಲಪ್ಪ ಆನೆ ಸಿಗ್ಲಪ್ಪ ಅಂತ ತಿಳಿದವರು ಹಿರಿಯರು ಆಶೀರ್ವಾದ ಮಾಡ್ತಾರೆ. ಆನೆ ಅಂದ್ರೆ ಏನ್ರಿ? ಏ ವೀರಪ್ಪನ್ ಬಿಟ್ಟಿದ್ ನಾವು ತಂದು ಕಟ್ಕೋತೀವಿ ಅಂತಂದ್ರು. ಆನೆ ಅಂದ್ರೆ ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ, ಎರಡೂ ಸಿಗ್ಲಪ್ಪ ಅಂತ ನಾವು ಅದನ್ನ ರೊಕ್ಕದಲ್ಲಿ ಹಿಡ್ಕೊಂಡು ಹುಡುಕ್ತಿರ್ತೀವ್ರಿ. ನೀವು ಪುಣ್ಯಾತ್ಮರು, ಈ ಮಣ್ಣಿನಲ್ಲಿ ಹುಟ್ಟಿದ ಸೌಭಾಗ್ಯಕ್ಕೆ ಇಂಥ ಗುರುವರಿಯರಿಂದಾಗಿ ಅದನ್ನ ಧಾರಾಳವಾಗಿ ಪಡ್ಕೊಂಡು ಹುಟ್ಟಿದಿರಲ್ರಿ, ಅದು ನಿಮ್ ಪುಣ್ಯ ರೀ. ನಿಮ್ಮ ದರ್ಶನ ಭಾಗ್ಯ ನಮಗ್ ಸಿಕ್ಕಿದ್ದು ನಮ್ ಪುಣ್ಯ ರೀ. ನಾವು ಬರ್ತಿದ್ದಂಗೆ ಪಾಪ ಹೆಣ್ಮಕ್ಳಿಗೆ ಸ್ವಲ್ಪ ಕೆಲವರಿಗೆ ಬೇಜಾರಾಯ್ತು, ಸೆಲ್ಫಿ ಅಂತ ಬಂದ್ರು. ಈ ಯಾವ ರೇಂಜ್ಗೆ ಈ ಸೆಲ್ಫಿ ರೀಲ್ಸ್ ಹುಚ್ಚ ಹಿಡ್ದಿದ್ದಂದ್ರೆ ಗಂಡನಿಗೆ ಯಾರು ಕೂಳಾಕಂಗಿಲ್ರಿ. ಅವನು ರೊಟ್ಟಿ ಮಾಡ ಅಂದ್ರೆ ಇರೋ ಒಂದು ಸೆಲ್ಫಿ ಮಾಡ್ತೀನಿ ಆಮೇಲೆ ರೊಟ್ಟಿ ಮಾಡ್ತೀನಿ ಅಂತ. ಅವನು ಸೆಲ್ಫಿ ತಿನ್ಬೇಕು ರೊಟ್ಟಿ ತಿನ್ಬೇಕು, ಇದು ಮನೆ ಮನೆ ಕತೆ ಆಗೈತೆ. ಫೋನು ನಮ್ಮ ಜೀವನದ ಅವಿಭಾಜ್ಯ ಅಂಗಾಗಿದೆ. ಸ್ವಲ್ಪ ಹೊತ್ತು ಫೋನ್ ಬಿಟ್ಟು ಇಂಥ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬಂದಾಗ ನಾವು ಇನ್ನೂ 4 ದಿನ ಬದುಕಬೇಕು ಅನ್ನಿಸ್ತೈತೆ. ಯಾಕೆ ಹಿರಿಯರಿಗೆಲ್ಲ ಇಷ್ಟು ಆನಂದ ನೋಡ್ರಿ? ಅವ್ರ ಹಿರಿಯರು ನೋಡ್ರಿ, ಅವ್ರು ಯಾರು ನೋಡಿದ್ರು ಅವ್ರಿಗೆ ವಯಸ್ಸಾದಂಗೆ ಕಾಣಂಗಿಲ್ರಿ. ಯಾಕಂದ್ರ ನಮಗಿದ್ದಂಗೆ ಅವ್ರಿಗೆ ಮೊಬೈಲ್ ಹುಚ್ಚಿಲ್ರಿ, ಆರಾಮಿದ್ದಾರೆ ಅವರು. ಹೊಲಕ್ಕೆ ಹೋಗು, ಮನೆಗೆ ಬಾ, ರೊಟ್ಟಿ ಉಣ್ಣು, ಭಜನೆ ಮಾಡು, ಪ್ರವಚನ ಕೇಳು, ಆರಾಮಿರ್ತಾರೆ. ನಮಗ್ ಮಾತ್ರ ನಾವು ಅದರಲ್ಲೂ ಹೆಣ್ಮಕ್ಳು ಬೇಜಾರು ಮಾಡ್ಕೋಬೇಡ್ರಿ. ಮೊಬೈಲ್ ಹುಚ್ಚು ಸ್ವಲ್ಪ ನಮಗೇ ಜಾಸ್ತಿ. ನಿಮ್ಗಿದೆಯೋ ಇಲ್ಲ ಗೊತ್ತಿಲ್ಲ, ಉತ್ತರ ಕರ್ನಾಟಕ ಹೆಣ್ಮಕ್ಳಿಗೆ ನಮ್ ಬೆಂಗಳೂರು ಹೆಣ್ಮಕ್ಳಿಗಂತೂ ಹೈಯೆಸ್ಟ್ ಹುಚ್ಚು. ನಾವು ಏನಾರ ಹಾಕೋದು ಮುಂಚೆ ಒಂದು ಪೋಸ್ ಕೊಡ್ಲೇಬೇಕು. ನಾವು ಒಂದ್ಸಲ ನಾವು ಗಂಡನ್ ಚೆನ್ನಾಗ್ ಕಾಣಿಸ್ತೀನಿ ಅಂತ ಕೇಳಲ್ರಿ, ಯಾಕಂದ್ರೆ ಅವ್ ನಮ್ಮನ್ ನೋಡಲ್ಲ, ನಮಗ್ ಗೊತ್ತು. ಅವನು ಹಂಗ ಲಗ್ನದ ವಸ್ತ್ರ ಚಲೋ ಇದೆಯಾ ಅಂತಾರ, ಆಮೇಲೆ ಮರ್ತು ಬಿಡ್ತಾರ ಅವ್ರ ಹೆಣ್ಮಕ್ಳು. ಅವ್ರು ಯಾವಾಗ್ಲೂ ಹೇಳ್ತಿದ್ರೆ ನಾವು ಹಿಂಗೆ ಸೆಲ್ಫಿ ನೋಡ್ಕೊಂಡು ಖುಷಿ ಪಡೋ ಅಗತ್ಯ ಇರಲಿಲ್ಲ. ಲಗ್ನ ಅದಕ್ಕೆ ತಮಾಷೆ ಮಾಡ್ತಿರ್ತೀನಿ. ನಮ್ಮ ಗಂಡಮಕ್ಕಳು ಲಗ್ನದ ವಸ್ತ್ರಲ್ಲಿ ಹೆಂಗಿರ್ತಾರಪ್ಪ ಅಂದ್ರೆ ಪ್ರೆಸ್ಟೀಜ್ ಕುಕ್ಕರ್ ಇದ್ದಂಗೆ ಇರ್ತಾರ್ರಿ. ಈ ಲಾಸ್ಟ್ ಟೈಮ್ ಎಲೆಕ್ಷನ್ ಆದ್ಮೇಲೆ ಕುಕ್ಕರ್ ಅಂತ ಮಾತಾಡೋಕ್ಕೆ ಭಯ ರೀ ನನಗೆ, ಯಾಕಂದ್ರೆ ಎಲ್ಲೆಲ್ಲೋ ಏನೇನೋ ಕುಕ್ಕರ್ಗಳು ಭಾಳ ಕೂಗ್ಬಿಟ್ಬೋದು. ನಮ್ದಲ್ರಿ ಹಾಸ್ಯ ಭಾಷಣಕಾರರು, ನಾವು ಡೈರೆಕ್ಟ್ ಮಾತಾಡ್ತೀವಿ. ಮತ್ ನಮ್ಮನ್ನ ಯಾರು ಸೀರಿಯಸ್ ಆಗು ತಗೊಳ್ಳಲ್ರಿ, ಯಾಕಂದ್ರ ನಾವು ಯಾವ ರಾಜಕೀಯ ಪಕ್ಷಕ್ಕೆ ಸೇರಿದವ್ರಲ್ರಿ. ರಾಜಕೀಯ ಪಕ್ಷದವ್ರ ಆಡಳಿತ 5 ವರ್ಷ ರೀ, ನಮ್ದು ನಗೆ ಪಕ್ಷ ರೀ. ಎಲ್ಲಿವರೆಗೂ ಮಂದಿ ಚಪ್ಪಾಳೆ ಕೊಡ್ತಿರೋ, ಎಲ್ಲಿವರೆಗೂ ಮಂದಿ ಆಶೀರ್ವಾದ ಕೊಡ್ತಿರೋ, ಎಲ್ಲಿವರೆಗೂ ಗುರು ಹಿರಿಯರ ಆಶೀರ್ವಾದ ಇರ್ತೈತೋ ಅಲ್ಲಿವರೆಗೂ ನಮ್ಮ ರಾಜ್ಯ ನಡೀತೈತೆ. ಹಂಗಾಗಿ ನಾವು ಧೈರ್ಯ ಮಾಡಿ ಮಾತಾಡ್ತಿರ್ತೀವಿ. ನಮ್ಮ ಗಂಡ್ಮಕ್ಳು ನೋಡ್ರಿ ಲಗ್ನದ ವಸ್ತ್ರದಲ್ಲಿ ಪ್ರೆಸ್ಟೀಜ್ ಕುಕ್ಕರ್ ಇದ್ದಂಗೆ ಇರ್ತಾರ್ರಿ. ಅಂದ್ರೆ ಕರೆಕ್ಟ್ 20 ಮಿನಿಟ್ಗೆ ಮೂರು ವಿಷಲ್ ಹೊಡಿತದ್ರಿ, ನಮ್ಮನೆ ಬ್ಯಾಳೆ ಬೆಂದಿರ್ತೈತೆ, ಅಂದ್ರೆ ನಮ್ಮ ಸಂಸಾರ ಚಲೋ ಇರ್ತೈತಿ. ಒಂದು 5-6 ವರ್ಷ ಆಗ್ಲಿ ರೀ ಅನ್ನತ್ರಿ ಅದು. ನಾವು ಅಲ್ಲಿಗೆ ಬಿಡವಲ್ರು ಹೆಣ್ಮಕ್ಳು, ಏನ್ ಮಾಡ್ತೀವ್ರಿ? ಒಂದು ಸೌಟ್ ತಗೊಂಡು ತಲೆ ಮೇಲೆ ಕೊಡ್ತೀವಿ ಗಂಡಗಲ್ರಿ ಕುಕ್ಕರ್ಗೆ, ಆ ವೈಟ್ ಕೊಡ್ತೀವಿ. ಒಂದು ಬಿದ್ದು ಕೂಡ್ಲಿ ಅದಕ್ಕೆ ನೆನಪಾಗ್ತದೆ ನಾ ಮರ್ತೀನಿ ಕೂಗ್ಬೇಕೀಗ, ಮತ್ತೆ 3 ಸಲ ಕೂಗ್ತು. ನಮ್ಮನೆ ಬೇಳೆ ಬಂತು, ಸಂಸಾರ ನಡೀತು. ಒಂದು 7-8 ವರ್ಷ ಆಗ್ಬಿಡ್ಲಿ ರೀ, ಇದು ಕೂಗದೆ ಬಿಟ್ಟು ಬಿಡುತ್ತೆ. ಅದು ಜೀವನದಲ್ಲಿ ಆಸಕ್ತಿ ಕಳ್ಕೊಂಡಂಗೆ ಅಂತ. ಜೀವನದಲ್ಲಿ ವಾಪಸ್ ಆಸಕ್ತಿ ಬೇಕು ಅಂದ್ರ ಈ ತರದ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಾಗ, ಒಬ್ರನ್ನೊಬ್ರು ಮಾತಾಡಿಸಿದಾಗ, ಒಬ್ರಿಗೊಬ್ರು ಭೇಟಿಯಾದಾಗ ನಮಗೆ ಬದುಕಿನ ಬಗ್ಗೆ ಆಸಕ್ತಿ, ಪ್ರೀತಿ, ಗೌರವ ಬರುತ್ತ್ರಿ. ಅಂತ ವೇದಿಕೆಗಳನ್ನ 1000 ಸಂಖ್ಯೆಯಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ರೆ
ಧಾನ್ಯಗಳು ಮಾತ್ರವೇ ಮತ್ತೆಲ್ಲೂ ನೋಡಕ್ ಸಿಗಲ್ಲ. ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.